ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸುದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದರೂ ಆಸಕ್ತಿ ಇತ್ತು ಅಂತ ಹೇಳಿದರೆ ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ಸ್ ಏನಾದರೂ ಇತ್ತು ಅಂತ ಹೇಳಿದರೆ, ಪ್ರಶ್ನೆಗಳೇನಾದ್ರು ಇತ್ತು ಅಂತ ಹೇಳಿದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಹಾಕಿ ಸ್ನೇಹಿತರೆ. ಸೊ ಇವತ್ತಿನ ವಿಷಯ ಪಿತ್ತಕೋಶದ ಕಲ್ಲುಗಳು, ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಂತ ಏನು ಹೇಳ್ತಾರಲ್ಲ, ಇದ್ರ ಬಗ್ಗೆ ಒಂಚೂರು ತಿಳ್ಕೊಳ್ಳೋಣ ಸ್ನೇಹಿತರೆ. ಪಿತ್ತಕೋಶದ ಕಲ್ಲುಗಳು ಯಾಕೆ ಆಗುತ್ತೆ, ಕಾರಣಗಳೇನು ಮತ್ತು ಲಕ್ಷಣಗಳೇನು ಮತ್ತು ಮನೆಮದ್ದುಗಳು ಮತ್ತು ಹೋಮಿಯೋಪತಿಯಲ್ಲಿ ಇದರಲ್ಲಿ ಏನು ಥರ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಈ ಪಿತ್ತಕೋಶದ ಕಲ್ಲುಗಳಿಗೆ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ಪಿತ್ತಕೋಶದ ಕಲ್ಲುಗಳು, ಈ ಪಿತ್ತಕೋಶದ ಕಲ್ಲುಗಳಿಗೆ ಮುಖ್ಯವಾದ ಕಾರಣ ನಮ್ಮ ಒಂದು ಪಚನ ಕ್ರಿಯೆಯಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳು ಅಂತ ಹೇಳಿದರೆ, ನಾವು ಚಯ ಅಪಚಯ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರ್ತೀವಿ ಅಂತ ಹೇಳಿದರೆ, ನಮ್ಮ 10ನೇ ತರಗತಿಯಲ್ಲಿ ಚಯ ಅಪಚಯ ಅಂತ ಹೇಳಿದರೆ ಮೆಟಬಾಲಿಸಮ್ ಅನ್ನೋದು ಒಂದು ಪ್ರಕ್ರಿಯೆ ನಮ್ಮ ದೇಹದಲ್ಲಿ ನಡೀತಾ ಇರುತ್ತೆ ಸ್ನೇಹಿತರೆ. ಈ ಮೆಟಬಾಲಿಸಮ್ ನಮ್ಮ ಮೆಟಬಾಲಿಸಮ್ ಅನ್ನುವ ಪ್ರಕ್ರಿಯೆ, ಈ ಚಯ ಅಪಚಯದ ಪ್ರಕ್ರಿಯೆಯಲ್ಲಿ ಏನಾದರೂ ವ್ಯತ್ಯಾಸ ಆಯಿತು, ಇದರಲ್ಲಿ ತಡೆ ಉಂಟಾಯಿತು ಅಥವಾ ಈ ಚಯ ಅಪಚಯದ ಕ್ರಿಯೆ ನಮ್ಮ ದೇಹದಲ್ಲಿ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿದರೆ, ಈ ಒಂದು ಬಾಯಿಲ್ ಅನ್ನುವ ಒಂದು ಜ್ಯೂಸ್ ಇರುತ್ತೆ ನಮ್ಮ ಯಕೃತದಿಂದ ಈ ಪಿತ್ತಕೋಶಕ್ಕೆ ಹೋಗಿ ಪಿತ್ತಕೋಶದಿಂದ ಅದು ಜಠರಕ್ಕೆ ಬರ್ತಾ ಇರುತ್ತೆ. ಈ ಒಂದು ಬಾಯಿಲ್ ಅನ್ನುವ ಜ್ಯೂಸು ಪಿತ್ತಕೋಶದಿಂದ ಜಠರಕ್ಕೆ ಬರುವಾಗ ಇದು ಚಯ ಅಪಚಯದ ಕ್ರಿಯೆಯಿಂದ ಅದು ದ್ರವವಾಗಿ ಇರುತ್ತೆ. ಈ ಚಯ ಅಪಚಯದ ಕ್ರಿಯೆ ಏನಾದರೂ ಬದಲಾವಣೆ ಆಗಿ, ಚಯ ಅಪಚಯದ ಕ್ರಿಯೆಯಲ್ಲಿ ಏನಾದರೂ ವ್ಯತ್ಯಾಸ ಉಂಟಾಯ್ತು ಅಂತ ಹೇಳಿದರೆ, ಈ ಪಿತ್ತಕೋಶದ ಕಲ್ಲುಗಳು ಆಗುವಂಥ ಸಂಭವನೀಯಗಳು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಮೂಲ ಕಾರಣ ಈ ಚಯ ಅಪಚಯದ ಕ್ರಿಯೆ. ಯಾಕೆ ಅಂತ ಹೇಳಿದರೆ, ಈ ಚಯ ಅಪಚಯದ ಕ್ರಿಯೆಯಿಂದ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಎಲ್ಲ ಕೊಳೆಗಳನ್ನು ಹೊರಗೆ ಹಾಕುವಂಥ ಪ್ರಕ್ರಿಯೆ ನಡೀತಾ ಇರುತ್ತೆ. ಈ ಚಯ ಅಪಚಯದ ಕ್ರಿಯೆ ಏನಾದರೂ ಸರಿಯಾಗಿಲ್ಲ ನಮ್ಮ ದೇಹದಲ್ಲಿ ಅಂತ ಹೇಳಿದರೆ, ಈ ಒಂದು ಪಿತ್ತಕೋಶದ ಕಲ್ಲುಗಳು ಆಗುವಂಥ ಸಾಧ್ಯತೆ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇದು ಕೊಲೆಸ್ಟ್ರಾಲಿಂದ ಆಗುತ್ತೆ, ಮತ್ತು ಬೈಲ್ ಅಂತ ಒಂದು ಜ್ಯೂಸ್ ಇದೆ ಅಂತ ನಾನು ಹೇಳಿದೆ. ಬಿಲಿರುಬಿನ್ ಅನ್ನೋ ಒಂದು ಕೆಮಿಕಲ್ ಇರುತ್ತೆ ನಮ್ಮ ದೇಹದಲ್ಲಿ. ಈ ಬಿಲಿರುಬಿನ್ ಅನ್ನೋ ಕೆಮಿಕಲ್ಲು ಇದು ತ್ಯಾಜ್ಯ ವಸ್ತು. ಈ ತ್ಯಾಜ್ಯ ವಸ್ತು ಸರಿಯಾಗಿ ಹೊರಗೆ ಹಾಕಲಿಕ್ಕೆ ಆಗಿಲ್ಲ ನಮ್ಮ ದೇಹಕ್ಕೆ ಅಂತ ಹೇಳಿದ್ರೂ ಸಹಿತ ಈ ಒಂದು ಕಲ್ಲುಗಳು ಈ ಪಿತ್ತಕೋಶದಲ್ಲಿ ಆಗಿ ತೊಂದರೆ ಕೊಡುವಂಥ ಸಾಧ್ಯತೆ ತುಂಬ ಇರುತ್ತೆ. ಮೂಲ ಕಾರಣ ಬಂದ್ಬಿಟ್ಟು ನಮ್ಮ ಚಯ ಅಪಚಯದ ಕ್ರಿಯೆ. ಮತ್ತು ನಾವೇನಾದ್ರು ಜಾಸ್ತಿಯಾಗಿ ಕೊಲೆಸ್ಟ್ರಾಲ್ ತಿಂತಾ ಇದ್ದೀವಿ ಅಂತ ಹೇಳಿದರೆ, ಕೆಟ್ಟ ಎಣ್ಣೆ ಅಂತ ಹೇಳಿದರೆ, ಎಣ್ಣೆ ಪದಾರ್ಥಗಳು ಸರಿಯಾಗಿಲ್ಲದ್ದು ಅಂತ ಹೇಳಿದರೆ, ಇವಾಗ ತಿಂತಾ ಇರೋದು ನಾವು ಎಣ್ಣೆ ಅಂದ್ಕೊಂಡು ಪೆಟ್ರೋಲ್ ತಿಂತಾ ಇದ್ದೀವಿ ಸ್ನೇಹಿತರೆ. ಸೊ ಈಗ ಈ ರಿಫೈನ್ಡ್ ಆಯಿಲ್ಗಳು ತಿಂತಾ ಇದ್ರೂ ಸಹಿತ ಈ ಪಿತ್ತಕೋಶದ ಒಂದು ಕಲ್ಲುಗಳಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಇನ್ನೂ ಒಂದು, ಈ ಚಯ ಅಪಚಯದ ಕ್ರಿಯೆ ಯಾಕೆ ಇದು ಏನೋ ದೂಷಿತವಾಗುತ್ತೆ ಅಥವಾ ಯಾಕೆ ಈ ಪಿತ್ತ ಚಯ ಅಪಚಯದ ಕ್ರಿಯೆ ನಮಗೆ ನಮ್ಮ ದೇಹದಲ್ಲಿ ವ್ಯತ್ಯಾಸ ಉಂಟು ಮಾಡುತ್ತೆ ಅಂತ ಹೇಳಿದರೆ, ನಮ್ಮ ಒಂದು ಆಹಾರ ಪಾನೀಯ ಅಂದ್ಕೊಳ್ತಾ ಇಲ್ಲ ಅಂತ ಹೇಳಿದ್ರೂ ಸಹಿತ ಈ ಒಂದು ಚಯ ಅಪಚಯದ ಕ್ರಿಯೆದಲ್ಲಿ ವ್ಯತ್ಯಾಸ ಉಂಟಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಇನ್ನೂ ಒಂದು ಮುಖ್ಯ ಕಾರಣ, ನಾವು ಸರಿಯಾಗಿ ನೀರನ್ನು ಸೇವಿಸದೇ ಇದ್ರೂ ಸಹಿತ ಈ ಪಿತ್ತಕೋಶದ ಕಲ್ಲುಗಳು ಆಗುವಂಥ ಸಾಧ್ಯತೆ ಇದೇ ಇರುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಕಾರಣಗಳು ಈ ಪಿತ್ತಕೋಶದ ಕಲ್ಲುಗಳಿಗೆ. ಈ ಪಿತ್ತಕೋಶದ ಕಲ್ಲುಗಳೇನಾದ್ರು ಆಗಿತ್ತು ಅಂತ ಹೇಳಿದರೆ, ಯಾವ ತರಹದ ಇದು ಸಿಂಪ್ಟಮ್ಸ್, ಯಾವ ತರಹದ ಲಕ್ಷಣಗಳು ದೇಹದ ಮೇಲೆ ಕಾಣುತ್ತೆ ಅಂತ. ಮುಖ್ಯವಾಗಿ ಪೇನ್ ಇರುತ್ತೆ ಅಂತ ಹೇಳಿದರೆ, ನೋವು ಇರುತ್ತೆ, ಸಡನ್ ಬರುವಂಥ ನೋವು ಅಂತ ಹೇಳಿದರೆ, ತಕ್ಷಣಕ್ಕೆ ಬರುವಂತಹ ಒಂದು ನೋವು, ಅದು ಹೊಟ್ಟೆಯ ಬಲಭಾಗದಲ್ಲಿ ಇರುತ್ತೆ ಸ್ನೇಹಿತರೆ. ಹೊಟ್ಟೆಯ ಬಲಭಾಗದಲ್ಲಿ, ಹೊಟ್ಟೆಯ ಮೇಲಿನ ಹೊಟ್ಟೆಯ ಬಲಭಾಗದಲ್ಲಿ ಇರತಕ್ಕಂಥ ಒಂದು ನೋವು, ಇದು ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಥವಾ ಪಿತ್ತಕೋಶದ ಕಲ್ಲುಗಳನ್ನು ಸೂಚಿಸುತ್ತೆ. ಗ್ಯಾಸ್ಟ್ರಿಕ್ ಆದ್ರೂ ಇದೇ ತರಹದ ನೋವು ಬರ್ತಾ ಇರುತ್ತೆ. ಆದರೆ ಈ ಪಿತ್ತಕೋಶದ ಕಲ್ಲುಗಳು, ಪಿತ್ತಕೋಶದ ಕಲ್ಲುಗಳ ನೋವು ಹೇಗಿರುತ್ತೆ ಅಂತ ಹೇಳಿದರೆ, ಇದು ಬಹಳ ಇಂಟೆನ್ಸ್ ಇರುತ್ತೆ ಅಂತ ಹೇಳಿದರೆ, ಬಹಳ
ತೀವ್ರವಾಗಿರುತ್ತೆ ಸ್ನೇಹಿತರೆ. ಮತ್ತು ಈ ಪಿತ್ತಕೋಶದ ಕಲ್ಲುಗಳಿಂದ ಆಗ್ತಕ್ಕಂಥ ನೋವು ಅಂತ ಹೇಳಿದರೆ ಇದು ಎಲ್ಲ ಕಡೆಗೂ ರೇಡಿಯೇಟ್ ಆಗ್ತಾ ಇರುತ್ತೆ. ಅಂತೆ ಬಲಭಾಗದ ಶೋಲ್ಡರ್ಸ್ ಅಂತ ಹೇಳಿದರೆ ನಮ್ಮ ಈ ಭುಜದಲ್ಲೂ ಈ ನೋವು ಬರ್ತಾ ಇರುತ್ತೆ. ಪಿತ್ತಕೋಶದ ಕಲ್ಲು ಇತ್ತಂದ್ರೂ ಬಲವಾದ ಭುಜದಲ್ಲೂ ನೋವು ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಬೆನ್ನಿನಲ್ಲೂ ಸಹಿತ ಈ ಪಿತ್ತಕೋಶದ ಕಲ್ಲುಗಳಿಂದ ಬರ್ತಕ್ಕಂಥ ನೋವು ಕಾಣಿಸ್ಕೊಳ್ಳುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಇದು ರೇಡಿಯೇಟಿಂಗ್ ಪೇಯ್ನ್ಸ್ ಅಂತಲೂ ನಾವು ಹೇಳ್ತೀವಿ. ಈ ನೋವುಗಳು ತುಂಬ ತೀವ್ರವಾಗಿತ್ತೆ ಮತ್ತು ಸಡನ್ನಾಗಿ ಬರ್ತಾ ಇರುತ್ತೆ. ಹೀಗೇನಾದ್ರು ನೋವುಗಳು ಬರ್ತಾ ಇರುತ್ತೆ ಅಂತ ಹೇಳಿದರೆ ಇದು ಪಿತ್ತಕೋಶದ ಕಲ್ಲುಗಳ ನೋವು ಅಂತ ನಮಗೆ ಗೊತ್ತಾಗುತ್ತೆ. ಮತ್ತು ಪಿತ್ತಕೋಶದ ಕಲ್ಲುಗಳ ನೋವು ಜೊತೆಗೆ ವಾಂತಿ ಬಂದ ಹಾಗೆ ಆಗುವುದು, ಆಮೇಲೆ ಹೊಟ್ಟೆ ನೋವು ಬಿಟ್ಟು ಬರ್ತಾ ಇರೋಂಥದ್ದು, ಹೀಗೆ ಇದಿಷ್ಟು ಲಕ್ಷಣಗಳು ಈ ಪಿತ್ತಕೋಶದ ಕಲ್ಲುಗಳೇನಾದ್ರು ಇತ್ತು ಅಂತ ಹೇಳಿದರೆ. ಮತ್ತು ಇನ್ನೂ ಒಂದು ಮುಖ್ಯವಾದ ಲಕ್ಷಣ ಈ ಪಿತ್ತಕೋಶದ ಕಲ್ಲುಗಳು ಅಂತ ಹೇಳಿದರೆ ಇದು ಹೊಟ್ಟೆಯ ಮಧ್ಯಭಾಗದಲ್ಲೂ ಸಹಿತ ನೋವುಗಳು ತೀವ್ರವಾಗಿ ಬರುವಂಥ ಸಾಧ್ಯತೆ ಇದೆ ಇರುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಲಕ್ಷಣಗಳು ಈ ಪಿತ್ತಕೋಶದ ಕಲ್ಲುಗಳೇನಾದ್ರು ಇತ್ತು ಅಂತ ಹೇಳಿದರೆ, ಈ ಪಿತ್ತಕೋಶದ ಕಲ್ಲುಗಳನ್ನು ನಾವು ಹೇಗೆ ಪ್ರಿವೆಂಟ್ ಮಾಡಬಹುದು, ನಾವು ಹೇಗೆ ಮನೆಮದ್ದುಗಳಿಂದ ಅದನ್ನು ದೂರ ಇಡಬಹುದು ಅನ್ನೋದನ್ನ ಒಂಚೂರು ತಿಳ್ಕೊಳ್ಳೋಣ ಸ್ನೇಹಿತರೆ. ನಮ್ಮ ಆಹಾರ ಮತ್ತು ಪಾನೀಯ ಏನಾದ್ರು ಸರಿಯಾಗಿ ಸುವ್ಯವಸ್ಥೆಯಲ್ಲಿ ನಡೀತಾ ಇತ್ತು ಅಂತ ಹೇಳಿದರೆ ಈ ಪಿತ್ತಕೋಶದ ಕಲ್ಲುಗಳು ಆಗುವಂಥ ಸಾಧ್ಯತೆ ತುಂಬ ಕಡಿಮೆ ಆಗುತ್ತೆ. ಈಗ ಪಿತ್ತಕೋಶದ ಕಲ್ಲು ಆಗ್ಬಿಟ್ಟಿದೆ ಡಾಕ್ಟ್ರೆ, ಈಗ ನಾವೇನು ಮಾಡಬಹುದು ಅಂತ. ನಾನು ಒಂದು DIP ಡಯಟ್ ಅಂತ ಒಂದು ಡಯಟ್ ಹಾಕಿದ್ದೀನಿ ಸ್ನೇಹಿತರೆ. ಇದು ಡಯಟ್ ಅಂತ ಹೇಳಿದರೆ ನೀವು ಊಟವನ್ನು ಬಿಡುವುದು ಅಂತಲ್ಲ, ಈ ಡಯಟಲ್ಲಿ ಪೂರ್ತಿಯಾಗಿ ನೀವು ನ್ಯಾಚುರಲ್ ಫುಡ್ ಅಂತ ಹೇಳಿದರೆ ಪ್ರಕೃತಿಕ ದತ್ತವಾದ ಒಂದು ಆಹಾರವನ್ನು ಹೇಗೆ ಸೇವಿಸೋದು ಅನ್ನೋದು ಈ DIP ಡಯಟ್. ಈ DIP ಡಯಟ್ ನೀವೇನೇ ಮಾಡಿದ್ದೇ ಆಯಿತು ಅಂತ ಹೇಳಿದರೆ ಇದು ಒಂಥರ ರಾಮಬಾಣದ ಹಾಗೆ ಕೆಲಸ ಮಾಡುತ್ತೆ ನಮ್ಮ ಎಲ್ಲ ರೋಗಗಳಿಗೆ. ಯಾಕೆ ಅಂತ ಹೇಳಿದರೆ ರೋಗಗಳು ನಮ್ಮ ದೇಹದಲ್ಲಿ ಬರುವುದು ನಮ್ಮ ದೇಹಕ್ಕೆ ಬೇಕಾಗತಕ್ಕಂಥ ಒಂದು ವಸ್ತುಗಳನ್ನು ಕೊಡದೇ ಇದ್ದಾಗ. ಮತ್ತು ಇನ್ನೂ ಒಂದು ಮುಖ್ಯವಾದ ಒಂದು ಅಂಶ, ನಮ್ಮ ದೇಹಕ್ಕೆ ಪಚನಕ್ರಿಯೆ ನಡಿಬೇಕಾಯಿತು ಅಂತ ಹೇಳಿದರೆ ಫೈಬರ್ಸ್ ಬೇಕಾಗುತ್ತೆ, ಅದನ್ನು ಕೊಡದೇ ಇತ್ತಂದ್ರೂ ಸಹಿತ ಈ ಪಿತ್ತಕೋಶದ ಕಲ್ಲುಗಳು ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ DIP ಡಯಟಲ್ಲಿ ಏನಿದೆ ಅಂತ ಹೇಳಿದರೆ ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಇದೆ, ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಮತ್ತು ಪೌಷ್ಟಿಕವಾದ ಒಂದು ಆಹಾರ ಈ DIP ಡಯಟಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ನೀವೇನಾದ್ರು ಈ DIP ಡಯಟ್ ವಿಡಿಯೋ ನೋಡಿಲ್ಲ ಅಂದರೆ ನೀವು ದಯವಿಟ್ಟು ಆ ವಿಡಿಯೋನ ನೋಡಿ ಸ್ನೇಹಿತರೆ, ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇದಿಷ್ಟು ನಾವು ಮನೆಮದ್ದುಗಳ ರೂಪದಲ್ಲಿ ನಾವು ಮಾಡಬಹುದು. ಆಮೇಲೆ ಈ ಎಣ್ಣೆಯನ್ನು ಸರಿಯಾಗಿ ನಾವು ಸೇವಿಸಬೇಕಾಗುತ್ತೆ. ಯಾಕೆಂತ ಹೇಳಿದರೆ ಈ ಎಣ್ಣೆಗಳಲ್ಲೂ ಈಗೇನು ನಾವು ತಿಂತಾ ಇದ್ದೀವಲ್ಲ, ಇದೆಲ್ಲ ಪೆಟ್ರೋಲು ಅಥವಾ ರಿಫೈನ್ಡ್ ಆಯಿಲು. ಈ ರಿಫೈನ್ಡ್ ಆಯಿಲು ಸಹಿತ ಈ ಪಿತ್ತಕೋಶದ ಕಲ್ಲುಗಳಿಗೆ ಮುಖ್ಯವಾದ ಕಾರಣ. ಸೊ ಹೀಗಾಗಿ ಈ ಎಣ್ಣೆಗಳನ್ನು ಸರಿಯಾದ ಎಣ್ಣೆಗಳನ್ನು ನಾವು ತಿಂದಿದ್ದೇ ಆಯಿತು ಅಂತ ಹೇಳಿದರೆ ಪಿತ್ತಕೋಶದ ಕಲ್ಲುಗಳು ಆಗುವಂಥ ಸಾಧ್ಯತೆ ತುಂಬ ಕಡಿಮೆ ಆಗುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಕಾರಣಗಳು, ಲಕ್ಷಣಗಳು. ಈಗ ಮನೆಮದ್ದಿನ ಒಂದು ವಿಚಾರ ಆಯಿತು. ಈಗ ನಮ್ಮ ಹೋಮಿಯೋಪತಿಯಲ್ಲಿ ಈ ಪಿತ್ತಕೋಶದ ಕಲ್ಲುಗಳಿಗೆ ನಾವೇನು ಉಪಚರಿಸ್ತೀವಿ ಅಂತ. ಈ ಪಿತ್ತಕೋಶದ ಕಲ್ಲುಗಳೇನಾದ್ರು ಆಯಿತು, ನೀವು ಡಾಕ್ಟರ್ ಹತ್ರ ಹೋದ್ರಿ ಅಂತ ಹೇಳಿದರೆ ಇದನ್ನು ತೆಗೆದುಬಿಡೋಣ, ಪಿತ್ತಕೋಶವನ್ನು ಪೂರ್ತಿಯಾಗಿ ತೆಗೆದು ಹಾಕ್ಬಿಡೋಣ, ಆಪರೇಷನ್ ಮಾಡಿಬಿಡೋಣ ಅಂತಲೂ ಹೇಳ್ತಾರೆ. ಈ ಪಿತ್ತಕೋಶದ ಕಲ್ಲುಗಳು ಇದಕ್ಕೆ ಮೆಡಿಸಿನ್ನೇ ಇಲ್ಲ ಅಂತಲೂ ಹೇಳ್ತಾರೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಇಂಗ್ಲೀಷ್ ಮೆಡಿಸಿನ್ಸಲ್ಲಿ ಈ ಪಿತ್ತಕೋಶದ ಕಲ್ಲುಗಳಿಗೆ ಮೆಡಿಸಿನ್ಸ್ ಇಲ್ಲ ಅವ್ರ ಹತ್ರ. ಸೊ ಹಾಗಾಗಿ ಅವರು ಆಪರೇಷನ್ನ ಸಜೆಸ್ಟ್ ಮಾಡ್ತಾರೆ. ಇದು ಪೂರ್ತಿಯಾಗಿ ತೀವ್ರವಾಗಿತ್ತು ಅಂತ ಹೇಳಿದರೆ ಆಪರೇಷನ್ ಮಾಡಲೇಬೇಕಂಥ ಪರಿಸ್ಥಿತಿಗಳು ಬರುವಂಥ ಸಾಧ್ಯತೆ ಇದ್ದೇ ಇರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಪಿತ್ತಕೋಶದ ಕಲ್ಲುಗಳು ಒಂದು ಅಥವಾ ಎರಡು ಅಥವಾ ನಾಲ್ಕು ದಿನದಲ್ಲಿ ಆಗಲ್ಲ, ಇದು ಪೂರ್ತಿ ದೀರ್ಘಕಾಲಿಕ ಒಂದು ರೋಗ. ಅದು ಇವತ್ತು ಶುರುವಾಯಿತು ಅಂತ ಹೇಳಿದರೆ ನಿಮ್ಗೆ ಗೊತ್ತೇ ಆಗಿರಲ್ಲ, ಅದು ಒಂದು 5 ವರ್ಷ 6 ವರ್ಷ ಆದಮೇಲೆ ಅದರ ಒಂದು ಲಕ್ಷಣಗಳು ದೇಹದ ಮೇಲೆ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಪಿತ್ತಕೋಶದ ಕಲ್ಲುಗಳನ್ನು ನಾವು ನಮ್ಮ ಹೋಮಿಯೋಪತಿಯಲ್ಲಿ ಅದನ್ನ ಪೂರ್ತಿಯಾಗಿ ಕರಗಿಸಿ ಅದನ್ನ ಹೊರಗೆ ತೆಗೆಯುವಂಥ ಒಂದು ಪ್ರಕ್ರಿಯೆ ನಮ್ಮ ಹೋಮಿಯೋಪತಿಯಲ್ಲಿ ಇದೆ ಅಂತ ನನಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಇದನ್ನು ನಾವು ಮಾತ್ರೆ ಮುಖಾಂತರನೇ ಮಾಡ್ತೀವಿ ಅಂತ ಹೇಳಿದರೆ ಔಷಧಿಯ ಮುಖಾಂತರನೇ ನಾವು ಮಾಡ್ತೀವಿ. ನಾವು ರೋಗಿಯ ಗುಣಲಕ್ಷಣಗಳನ್ನು ಪೂರ್ತಿಯಾಗಿ ವಿಶ್ಲೇಷಿಸಿ ಈ ರೋಗದ ಲಕ್ಷಣಗಳನ್ನು ಮತ್ತು ರೋಗಿಯ ಪೂರ್ತಿಯಾದ ಒಂದು ದೈಹಿಕ ಮಾನಸಿಕ ಮತ್ತು ಆತ್ಮಿಕ ಲಕ್ಷಣಗಳನ್ನು ನಾವು ಕಂಡುಹಿಡಿದು ಅದಕ್ಕೆ ಬೇಕಾದಂಥ ಒಂದು ಔಷಧಿಯನ್ನು ನಾವೇನಾದ್ರು ಕೊಟ್ಟಿದ್ದೇ ಆಯಿತು ಅಂತ ಹೇಳಿದರೆ ಈ ಪಿತ್ತಕೋಶದ ಕಲ್ಲುಗಳು ಅಲ್ಲೇ ಅವು ಕರ್ಗೆ
ಹೊರಗೆ ಬರುವಂಥ ಸಾಧ್ಯತೆ ನಮ್ಮ ಹೋಮಿಯೋಪತಿ ಮೆಡಿಸಿನ್ಸಲ್ಲಿ ಇದ್ದೇ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂಥೇಳಿದರೆ ನಮ್ಮ ಚಯ ಅಪಚಯದ ಪ್ರಕ್ರಿಯೆಯನ್ನು ಸರಿ ಮಾಡ್ತಕ್ಕಂಥದ್ದೇ ನಮ್ಮ ಹೋಮಿಯೋಪತಿ ಮೆಡಿಸಿನ್ಸು. ಇದು ಮುಖ್ಯವಾದ ಕಾರಣ ಈ ಪಿತ್ತಕೋಶದ ಕಲ್ಲುಗಳು ಆಗಲಿಕ್ಕೆ. ಸೊ ಹೀಗಾಗಿ ಈ ಪಿತ್ತಕೋಶದ ಕಲ್ಲುಗಳಿಗೆ ನಮ್ಮ ಹೋಮಿಯೋಪತಿಯಲ್ಲಿ ತುಂಬ ಒಳ್ಳೆಯ ಮೆಡಿಸಿನ್ಸ್ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೆ ಸ್ನೇಹಿತರೆ. ಸೊ ಇದಿಷ್ಟು ಮಾಹಿತಿ ಈ ಪಿತ್ತಕೋಶದ ಕಲ್ಲುಗಳ ಬಗ್ಗೆ, ಕಾರಣಗಳು, ಲಕ್ಷಣಗಳು, ಮನೆಮದ್ದು ಮತ್ತು ಪಿತ್ತಕೋಶದ ಹೋಮಿಯೋಪತಿಯಲ್ಲಿ ಇರತಕ್ಕಂಥ ಔಷಧಿಗಳು, ಒಂದೆರಡು ಔಷಧಿಗಳು ನಾವು ಯೂಸ್ ಮಾಡೋಂಥ ರೊಟೀನಲ್ಲಿ ಯೂಸ್ ಮಾಡ್ತಕ್ಕಂಥ ಔಷಧಿಗಳು ಅಂತ ಹೇಳಿದರೆ ಕೊಲೆಸ್ಟ್ರಿನಮ್ ಅಂತ ಒಂದು ಮೆಡಿಸಿನ್ ಇದೆ. ಈ ಮೆಡಿಸಿನ್ನು ಪಿತ್ತಕೋಶದ ಕಲ್ಲುಗಳನ್ನ ಕರಗಿಸಿ ಪೂರ್ತಿಯಾಗಿ ಹೊರತೆಗೆಯುವಂಥ ಸಾಧ್ಯತೆ ಇದೆ ಇರುತ್ತೆ ಸ್ನೇಹಿತರೆ. ಈ ಕೊಲೆಸ್ಟ್ರಿನಮ್ ಆಯಿತು, ಚೈನಾ ಅಂತ ಒಂದು ಮೆಡಿಸಿನ್ ಇದೆ, ಆಮೇಲೆ ಹೀಗೆ ಹತ್ತು ಹಲವಾರು ಮೆಡಿಸಿನ್ಸು ನಮ್ಮ ಹತ್ರ ಪಿತ್ತಕೋಶದ ಕಲ್ಲುಗಳಿಗೆ ಇದೆ ಸ್ನೇಹಿತರೆ. ಈ ರೋಗಿಯ ಗುಣಲಕ್ಷಣಗಳನ್ನು ಪೂರ್ತಿಯಾಗಿ ಸ್ಟಡಿ ಮಾಡಿ ವಿಶ್ಲೇಷಿಸಿ ಅದಕ್ಕೆ ಬೇಕಾದಂಥ ಒಂದು ಅವರಿಗೆ ಬೇಕಾದಂಥ ಒಂದು ಮಾತ್ರೆಗಳನ್ನು, ಅವರಿಗೆ ಬೇಕಾದಂಥ ಒಂದು ಔಷಧಿಗಳನ್ನು ಕೊಟ್ಟಿದ್ದೇ ಆಯಿತು ಅಂತ ಹೇಳಿದರೆ ಪಿತ್ತಕೋಶದ ಕಲ್ಲುಗಳನ್ನು ಪೂರ್ತಿಯಾಗಿ ನಿವಾರಣೆ ಮಾಡಬಹುದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದರೂ ಲೈಕ್ ಆಯಿತು ಅಂತ ಹೇಳಿದರೆ ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ, ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಯಾವುದೇ ತರಹದ ಪ್ರಶ್ನೆಗಳಿತ್ತು ಅಂತ ಹೇಳಿದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಹಾಕಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.